ನೀರಿಗೆ ಇಳಿದಿಲ್ಲ ಹೇಳಿದೆ. ಓ ಬಾಯ್. ಸೊ ಹುಡುಗ ಬಿದ್ದ ಜಾರಿ ಪೀಕಾದ್ರೆ ಮುಗೀತು ಇಲ್ಲಿಗೆ. ಸೊ hello everyone, this is Harshendra and welcome back to my YouTube channel. So today we are at Durga betta near Kabinale Falls, Hebri, and that's my friend. So we are almost at the top, and yeah, let's go. ಎಕ್ಸಾಕ್ಟ್ ರೂಟ್. ಎಲ್ಲಿಗೆ ಟಾಪಿಗೆ ಹೋಗ್ತದಾ? ಸೊ ಡ್ರಿಂಕ್ಸ್ ಬ್ರೇಕ್, ಬಟರ್ ಮಿಲ್ಕ್ ಒಳ್ಳೆ ತಗಡೆ. And that's ಕೂಡ್ಲು ತೀರ್ಥ. ಆ್ಯಂಡ್ ಹೆಂಗೆ ಗಡೆ ಒಳ್ಳೆತ್ತಾ? ಸೂಪರ್. ಎಷ್ಟು ಸಲ ಬಿದ್ದೆ? ಬಿದ್ದೊಂದು 4-5 ಸತಿ ಬಿದ್ದಿದ್ದೆ. ಸೊ ನಾನು ಕೆಲವು ಎಕ್ಸ್ಪ್ಲೋರ್ ಮಾಡಿದ ಪ್ಲೇಸಸ್ ರಿವೀಲ್ ಮಾಡೋದಿಲ್ಲ, ಇದಕ್ಕೆ ಬಂದು ತಿಂದದ್ದೆಲ್ಲ ಇಲ್ಲೇ ಹಾಕಿ ಹೋಗ್ತಾರೆ. ಸೊ ತಗೊಂಡೋಗ್ಲಿಕ್ಕೆ ಆಗೋದಿಲ್ಲ. ಸೊ ಟ್ರೆಕ್ ಡೌನ್ ಈಗ. ಸೊ 10 ಕಾಲಿಗೆ ಸ್ಟಾರ್ಟ್ ಮಾಡಿದ್ದೇವೆ. ಈಗ ಗಂಟೆ 1:45. ಸೊ ಹೆಡಿಂಗ್ ಬ್ಯಾಕ್. ಆ್ಯಂಡ್ ಯಾ ಬೇರೆ ಅಂತ ಒಳ್ಳೆ ಕೆಲಸ ಮಾಡಲ, ಕಸಾರು ತಗೊಂಡಪ್ಪಲ್ಲ ಅಷ್ಟಿಗೆ. ಗಂಟೆ 3 ಆಯ್ತು ಈಗ. ಊಟ ಆಗಲಿಲ್ಲ. ಟೋಟಲ್ ಒಂದು 10 ಕಿಲೋಮೀಟ್ರ್ ಟ್ರೆಕ್. ಈಗ ಗಾಡಿ ಹತ್ರ ಬಂದದಷ್ಟೇ. ಈಗ ರಪ್ಪ ಊಟಕ್ಕೆ. ವಿಡಿಯೋ ನೋಡಿದ್ರಿ, ಒಳ್ಳೇದಾಗಿದ್ದಲ್ಲಿ ಎಣಿಸ್ಕೊಳ್ತೇನೆ. ಆ್ಯಂಡ್ ಇದು ಪ್ಲೇಸ್ ರೆಕಮೆಂಡ್ ಮಾಡಿದ್ದು ರಾಕೇಶ್ ಹೇಳಿ, ಹೆಬ್ರಿ ಅವರು. ಸೊ ಥ್ಯಾಂಕ್ಸ್ ಅವರಿಗೆ. ಸೊ ಆ್ಯಕ್ಚುಲಿ ಅವ್ರು ಜಾಯ್ನ್ ಆಗೋದ್ರಲ್ಲಿದ್ದರು, ಬಟ್ ಅವರಿಗೆ ಇಮಿಡಿಯೇಟ್ ವರ್ಕ್ ಬಂದಕ್ಕೆ ಅವರು ಜಾಯ್ನ್ ಆಗೋದಿಲ್ಲ ಹೇಳಿದ್ರು. ಆಮೇಲೆ ಬಟ್ ಅವರು ಅರ್ಧದವರೆಗೆ ಪ್ಲೇಸ್ ಕೊಟ್ಟಿದ್ದರು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ನೆಟ್ವರ್ಕ್ಸ್ ಎಲ್ಲ ಎಂತ ಸಹ ಇಲ್ಲ. ಸೊ ಒಂದು ಮನೆ ಇತ್ತು, ಅವ್ರ ಹತ್ರ ಕೇಳಿ ಇದಕ್ಕೆ ಹೋದದ್ದು. ಸೊ ಮನೆಯಿಂದನೇ ಫುಲ್ ವೀಡಿಯೋ ಮಾಡ್ಕೊಂಡು ಹೋಗುವ ಹೇಳಿದ್ದೆ. ಎದ್ದದ್ದು ಲೇಟ್, 9:30ಗೆ ಎದ್ದದ್ದು ನಾನು. ಸೊ 9:45 ಹೊರಟದ್ದು, ಸ್ನಾನ ಎಲ್ಲ ಮಾಡಿ ಹೊರಟದ್ದು. ಆ್ಯಂಡ್ 7ಗೆ ಒಂದು ಸಲ ಕಾಲ್ ಮಾಡಿದ ಫ್ರೆಂಡ್, ಹೋಗುವ ಹೇಳಿದ, ಒಂದು ಸಲ ಬೇಡ ಹೇಳಿದೆ. ಸೊ ಆಮೇಲೆ ಕನ್ಫರ್ಮ್ ಮಾಡಿ ಸೀದಾ ಹೋದದ್ದು. ನೋಡಿದ್ರಿ ಪ್ಲೇಸ್ ತುಂಬ ಒಳ್ಳೆ ಇತ್ತು. ಬಟ್ ಪ್ರಾಬ್ಲಮ್ ಅಂತ ಹೇಳಿದರೆ ಆ ಪ್ಲೇಸಸ್
ಶೇರ್ ಮಾಡಲಿಕ್ಕೆ ಹೆದರಿಕೆ ಹೇಳಿದರೆ ಹಾಗಲ್ಲ. ಅಂದರೆ ಪ್ಲೇಸಸ್ ಎಲ್ಲರೂ ಸಹ ನಮ್ಮದೇ ಮೆಂಟಾಲಿಟಿ ಥರ ಇರಲ್ಲ. ಕೆಲವರು ಆ ಪ್ಲೇಸಸ್ ಹಾಳು ಮಾಡಲಿಕ್ಕೋಸ್ಕರನೇ ಹೋಗ್ತಾರೆ, ಬೇಕಾದರೆ ಪಾರ್ಟಿ ಎಲ್ಲ ಮಾಡಿ ಬರ್ತಾರೆ. ಬಟ್ ಆ ಪ್ಲೇಸಸ್ ಕ್ಲೀನ್ ಮಾಡುವಾಗ ಯಾರು ಸಹ ಇರಲ್ಲ. ಸೊ ನೋಡಿದ್ರಲ್ಲಿ ಚಿಪ್ಸ್ ಪ್ಯಾಕೆಟ್, ಆಮೇಲೆ ಬಾಟಲ್, ನಾನು ಅದಷ್ಟೇ ಹೇಳಿ ಎಣಿಸಿದ್ದು, ಬಟ್ ಸೈಡಲ್ಲಿ ಚೀಲದಲ್ಲಿ ಮತ್ತು ಸಹ ಹಾಕಿಟ್ಟಿದ್ರು. ಸೊ ಎಲ್ಲ ಸಹ ತಗೊಂಬಂದು ಎಲ್ಲ ಸಹ ಕೆಳಗೆ ತೊಗೊಂಬಂದು ATMಗೆ ಹೋಗ್ಲಿಕ್ಕಿತ್ತು. ಒಂದು ATM ಡಸ್ಟ್ಬಿನಲ್ಲಿ ಹಾಕಿ ಬಂದೆ ಎಲ್ಲ. ಪ್ಲೇಸಸ್ ಶೇರ್ ಮಾಡ್ತೇನೆ ಬೇಕಾದರೆ, ಬಟ್ ನೀವು ಅದು ಪ್ಲೇಸ್ ಕ್ಲೀನ್ ಹಿಡಿದಾದರೆ ಮಾತ್ರ. ಯಾಕಂದರೆ ಆ ಊರಿನವರಿಗೆ ಮತ್ತು ಅಲ್ಲಿ ದೇವಸ್ಥಾನ ಎಲ್ಲ ಉಂಟು. ಸೊ ಆಮೇಲೆ ನಾವು ಶೇರ್ ಮಾಡಿ ಆಮೇಲೆ ನಮ್ಮಿಂದ ಎಂತ ತಪ್ಪಾಗಬಾರ್ದು. ಅದಕ್ಕೆ ಶೇರ್ ಮಾಡಲಿಕ್ಕೆ ಪ್ರಾಬ್ಲಮ್ ಅಲ್ಲ, ಅದೇ ಹೇಳಿದಾಗೆ ಶೇರ್ ಮಾಡೋದಾದರೆ ಮಾಡ್ತೇನೆ. ಸೊ ಕಮೆಂಟ್ ಮಾಡಿ ಎಂತ ಮಾಡಬೇಕು ಹೇಳಿ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಟುಡೇಸ್ ವಿಡಿಯೋ. ಹೀಗೆ ಸಪೋರ್ಟ್ ಇರಲಿ ನಿಮ್ಮದು. ಅದೇ ಹೇಳಿದಾಗೆ 25-26ಕ್ಕೆ ಕುಮಾರ ಪರ್ವತ ಟ್ರೆಕ್. ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಮೆಸೇಜ್ ಮಾಡಿ ನನಗೆ ಇನ್ಸ್ಟಾಗ್ರಾಮಲ್ಲಿ. ಸೊ ಕಮೆಂಟ್ ಡೌನಲ್ಲಿ ಕಮೆಂಟ್ ಮಾಡಿ ಏನಾದರೂ ಕ್ವಶನ್ ಇದ್ದರೆ. ಆ್ಯಂಡ್ ಐಲ್ ಸಿ ಯು ಆಲ್ ಇನ್ ದ ನೆಕ್ಸ್ಟ್ ವಿಡಿಯೋ. hello everyone. Hey ಈಗ ಪಾಡ ಮಗೈತೆ ಕಾಲು ಈ ನಾಯಿದೆಲ್ಲ